जी सूरत कल टू ब्रांड पार्टनर्स लेविस्टा स्पर्श मसाला सिनेमा टीजर सो बहुश टीजर नोड़ता है चित्र नोड़ प्रतियो क्षण क्षण कूड़ा कुतूहल इतना गोता है बरी कुतूहल अस्टे अल साकु भावने सिनेमा अ टीजर गोता है अद्भुत टीजर सो जन मत चपाड़े बर टीजर थैंक यू सो मच इन विशेषवाद प्रयत्न अंत हेल्बू जन मध्य माध्यम मित्र मध्य टीजर लॉन्च अंत उद्देश्य चित्र तक हेगे बंतु यागे बंतु इन शिवाजी सूरत्कल टू सिनेमा बगे तक विचार साकष्टु इदे मोदलनेदागि वेदिके मेले सिनेमाद निर्मापकरु अनूप गौड़ दयविट्टु वेदिके मेले बरबेकु अंत केळ्कोळ्ता इद्दीनि अनूप गौड़ सर वेलकम एंड कांग्रेचुलेशन्स शिवाजी सूरत्कल टू सिनेमा टीजर लॉन्च आयतु जन मध्य आय्के माध्यम मित्र पत्रकर्त बंद तू नीतिपूर्वक अभिमान एलू नान नमस्क मोदन नम माध्यम मित्र इश् दूर बंद तुम थैंक्स हेल्ता आक्चुअली इस प्रयत्न अंत हेलबू यूशली नावेमती आडिटोरियम अथवा यदा सेमिनार लाँच माती सो टाइम ऐन नमें आईकियाद तुम सपोर्ट सो हांगी नानू मत नम डैरेक्टर नम टीम डिसाइड नम फस्ट टीजर लाँच नम सिम टीजर लाँच इंत ना निर्धार नानूग आक्चुअली ऐन हेल्बंद्रे नो ना फस्ट आफ् आल नस्थे अंजनाद्रि सी क्रियेशन नानु तुम थैंक्स इष्टपड़ी याकंद्रे शिवाजी सूरत्कल वन मेले ऐना सक्सस् इंस्पैर आगे ना मत नम टीम कूतको डिस्कस पार्ट टू मे प्लान अंत मतलू कांप्रमज़ आगबड़ी वो दुड मटदली सिमानी अद्द मटली नम कन्नड जनते मनोरंजने को सो निटली नानु नम अंजनाद्रि सिनी क्रियेशन तुम थैंक्स इष्टपड़ी रेखा मैडम केवु कारणांतर इवती बरक सो और कड़ी नानु निम्लू सती वेलकम रमेश अरविंद सर बगे नानु हेल्लेबेकागुत्तदे याकंद्रे नोड़ी यावत्तू अष्टे ओब्ब कमिटमेंट डेडिकेटेड यार हत्र इरुत्तो डेफिनेटली अवरु यावत्तू सक्सेसफुल आगे इर्तारे सो नमगे एनु खुशी अंद्रे अगेन एरडने सिनिमा सर जोते माड्ता इद्दीवि नावु अंड सेम फस्ट सिनिमादल्लि अंद्रे शिवाजी वन अल्लि याव तर अवरु डेडिकेटेड आगि याव तर ओंदु कमिटमेंट इत्तु इवत्तु कूड अदे एनर्जी अदे लेवल डेडिकेशन बहुशः नम्मेल्लरिगू इदु गोत्तिदे अन्सुत्ते सो इदन्न नानु ओंदु एग्जांपल मुखांतर हेळोदक्के इष्टपड्तीनि नावु आक्चुअली इदरल्लि यल्लापुरदल्लि शूट माड्ता इद्वि अल्लि अंद्रे यल्लापुरदल्लि ओंदु रिसार्ट अल्लि सर उळ्कोंडिद्रु अल्लि एनायितु अंद्रे आक्चुअली सर्गे ओंदु डॉग बैट आगिबिट्टित्तु अल्लि ओंदु नायि इत्तु रिसार्ट अल्लि अदेन् माडिदे सर्गे नायि कच्चिबिडिदे अदु बिकास् नन्गिदु नन्गे तुंबा खुषि आगुत्ते सर इदन्न ई विचारन इल्लि नानु एक्स्प्रेस् माडोदक्के नन्गे तुंबा खुषि आगुत्ते नोड़ी सर ईग फॉर एग्जांपल सर ऐन और योचने सी बहुश वन डॉग बाइट अरे अब सेलेब्रिटी के अब तुम ऐनो और यारू ए पकटिबिटो नमें सर अल्लोब लोकल डॉक्टर और कर्कबंदी फस्ट एड में अस्े सर और नमें तौंदे और नमेंगे रेस्ट बेदे फुल कंप्लीट आ दिन नमें मुगसकोटो अरे नम प्रोडक्शन कूड़ा तुम सपोर्ट मैं नमेलू बिटकोल याकंद्रे सेकंड बिकॉज ना वसुब्रे सर ना अरे इंडस्ट्री के एरने सिनेमा ना वसुब्रागिद्र सर नमें तुम एला विभागदू तुम सपोर्ट मातरे सो सर थैंक यू सो मच सर थैंक यू सो मच अंड ना नम संस्थे ना इन तुम सिमु सर ना प्लान सर निम्न सपोर्ट नमें इतरी सर बिकॉज ना आस ऐनो न्यू कमर आगे फस्ट इंडस्ट्री बंदी सर शिवाजी वन सो अली सपोर्टू एलू इबूद सर नहीं नम जोतली नम बेन नमें तुम हेल्पी सर
ಈವನ್ ಶಿವಾಜಿ ಟೂಗೂ ಕೂಡ ನೀವು ಇದೇ ತರ ನಿಮ್ದು ಅಂದ್ರೆ ನಿಮ್ ಡೆಡಿಕೇಶನ್ ಕಮಿಟ್ಮೆಂಟ್ ನಮಗೆ ಸಪೋರ್ಟ್ ತುಂಬಾ ಇದೆ ಸರ್ ದಯವಿಟ್ಟು ತುಂಬಾ ಥ್ಯಾಂಕ್ಸ್ ಸರ್ ಈ ಒಂದು ಸನ್ನಿವೇಶದಲ್ಲಿ ನಾನು ಸರ್ಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಡೈರೆಕ್ಟ್ರು ಅವ್ರ ಬಗ್ಗೆ ನಾನು ಹೇಳಲೇಬೇಕು ಯಾವಾಗಲೂ ಜಾಸ್ತಿ ಅವ್ರ ಬಗ್ಗೆ ನಾವು ಹೇಳ್ತಾ ಇರ್ತೀವಿ ಸರ್ ಏನಂದ್ರೆ ರಮೇಶ್ ಈಗ ನಮ್ಮ ರಮೇಶ್ ಅರವಿಂದ್ ಸರ್ ಎಷ್ಟು ಕಮಿಟೆಡ್ ಎಷ್ಟು ಡೆಡಿಕೇಟೆಡ್ ಅಷ್ಟೇ ನಮ್ಮ ಡೈರೆಕ್ಟ್ರು ಕೂಡ ಸರ್ ಅವ್ರ ಯಂತ್ರದಲ್ಲೂ ಕಾಂಪ್ರಮೈಸ್ ಆಗಲ್ಲ ಬಿಕಾಸ್ ನೀವು ಟೀಸರ್ ನೋಡಿರ್ಬೋದು ಸರ್ ಫಾರ್ ಎಕ್ಸಾಂಪಲ್ ಟೀಸರ್ ನೋಡಿರ್ಬೋದು ನಮಗೆ ಏನಂದ್ರೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ಗೆ ಒಂದು ಪ್ರೊಡಕ್ಷನ್ ಹೌಸ್ಗೆ ಏನಾಗುತ್ತೆ ಒಂದು ಒಂದು ನಾನು ಡಿಸ್ಕಸ್ ಮಾಡ್ಬೋದು ಅನ್ಕೊಂತೀನಿ ಇದನ್ನ ಬಿಕಾಸ್ ಆಸ್ ಅ ಪ್ರೊಡ್ಯೂಸರ್ ಆಗಿ ನಾನು ಹೇಳಬೇಕಾಗ್ತದೆ ಸರ್ ಅಂದರೆ ನಮ್ಮ ಟೀಮು ಅಂತ ನಾನು ಹೇಳ್ತಾ ಇಲ್ಲ ಆಸ್ ಅ ಪ್ರೊಡ್ಯೂಸರ್ ಆಗಿ ಇದನ್ನ ಹೇಳ್ತಾ ಇದ್ದೀನಿ ನೋಡಿ ಒಂದು ಬಜೆಟ್ಗಂತ ಸಿನಿಮಾ ಮಾಡೋಕ್ಕಂತ ಪ್ಲ್ಯಾನ್ ಮಾಡ್ತೀವಿ ಒಂದು ನಂಬರ್ ಆಫ್ ಡೇಸಲ್ಲಿ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ತೀವಿ ಅದೇನಾಗುತ್ತೆ ತುಂಬ ಎಕ್ಸ್ಟೆಂಡ್ ಆಗುತ್ತೆ ತುಂಬ ಏರುಪೇರುಗಳಾಗುತ್ತೆ ನಮಗೆ ತುಂಬ ಕಷ್ಟ ಆಗುತ್ತೆ ಯಾಕಂದರೆ ನಾವೊಂದು ಬಜೆಟ್ ಅಂತ ನಾವು ಪ್ಲ್ಯಾನ್ ಮಾಡಿರ್ತೀವಿ ಸೊ ನಮ್ಮ ಡೈರೆಕ್ಟ್ರ್ ಏನಂದರೆ ಅದ್ರಿಗೂ ಇನ್ವಾಲ್ವ್ ಆಗಿ ನಮ್ಮ ಜೊತೆ ಎಲ್ಲೂ ಪ್ರೊಡಕ್ಷನಲ್ಲಿ ಜಾಸ್ತಿ ಏರುಪೇರು ಮಾಡ್ದಿರೇನೆ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ನಾವು ಹೊಸಬರಾಗಿರೋದ್ರಿಂದ ನನ್ನ ಪ್ರತಿಯೊಂದು ಹಂತದಲ್ಲೂ ಗೈಡ್ ಮಾಡ್ತಾ ಒಂದು ಅಗೇನ್ ಒಂದು ಏನು ಶಿವಾಜಿ ಒನ್ ಏನು ಒಂದು ಒಂದು ಸಕ್ಸಸ್ ಕೊಟ್ಟಿದ್ರು ಅದೇ ಸಕ್ಸಸ್ನು ಶಿವಾಜಿ ಟೂವಲ್ಲಿ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ವಿತ್ ಯುವರ್ ಪರ್ಮಿಷನ್ ಸರ್ ನಾ ಆ್ಯಕ್ಚುಲಿ ಏನಾಯ್ತಂದರೆ ನಾವು ಫಸ್ಟ್ ಕಾಪಿ ಸಿನಿಮಾನ ನಾವು ನೋಡಿದ್ವಿ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರೆಸ್ ಮುಂದೆ ತುಂಬ ಕಾನ್ಫಿಡೆಂಟ್ ಆಗಿದೆ ಸರ್ ಸಿನಿಮಾ ತುಂಬ ಕಾನ್ಫಿಡೆಂಟ್ ಆಗಿದೆ ತುಂಬ ಅಂದರೆ ಒಂದ್ಗಿಂತನೂ ನೆಕ್ಸ್ಟ್ ಲೆವೆಲಲ್ಲಿ ಮೇಕಿಂಗ್ ಇರ್ಬೋದು ಪ್ರೊಡಕ್ಷನ್ ವೈಸ್ ಪ್ರೊಡಕ್ಷನ್ ವ್ಯಾಲ್ಯೂಸ್ ಇರ್ಬೋದು ತುಂಬ ಚೆನ್ನಾಗಿ ಮಾಡಿದ್ದೀವಿ ಆ್ಯಂಡ್ ಅಗೈನ್ ಇನ್ನೊಂದು ನಮ್ಮ ಮಾಧ್ಯಮ ಮಿತ್ರರು ಆ್ಯಕ್ಚುಲಿ ನಮಗೆ ಅಂದರೆ ನಮ್ಮದು ಫಸ್ಟ್ ಪ್ರೊಡಕ್ಷನ್ ಶಿವಾಜಿ ಒನ್ನಲ್ಲಿ ನೀವೆಲ್ಲ ತುಂಬ ಸಪೋರ್ಟ್ ಮಾಡಿದ್ರಿ ಅಂದರೆ ಸರ್ ಎಲ್ಲ ಪ್ರೊಡ್ಯೂಸರ್ಸು ಅದೇ ಹೇಳೋದು ಸರ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ನಿಮ್ಮಿಂದ ಸಿನಿಮಾ ಗೆಲ್ತು ಅಂತ ಬಟ್ ಅಗೈನ್ ಒಂದು ಈಗ ಪ್ರೊಫೆಷನಲ್ ಪ್ರೊಡಕ್ಷನ್ ಹೌಸ್ಗೆ ಅವ್ರದ್ದೊಂದು ಏನೋ ಅವ್ರದ್ದೊಂದು ಒಂದು ವೇ ಇರುತ್ತೆ ಒಂದು ಟ್ರ್ಯಾಕ್ ಇರುತ್ತೆ ಅವ್ರು ಮಾಡ್ಕೊತಾ ಹೋಗ್ತಾರೆ ಬಟ್ ನಮ್ಮಂಥ ಯಂಗ್ಸ್ಟರ್ಸ್ಗೆ ಸರ್ ನಮ್ಮಂಥ ಯಂಗ್ಸ್ಟರ್ಸ್ಗೆ ನಂದು ಇಂಡಸ್ಟ್ರಿಯವನ್ನಲ್ಲ ನಾನು ಇಂಡಸ್ಟ್ರಿ ಬ್ಯಾಕ್ಗ್ರೌಂಡವನ್ನಲ್ಲ ಒಂದು ಹಂಬಲ್ ಫ್ಯಾಮಿಲಿಯಿಂದ ಬಂದಿರೋವಂಥವನು ಸೊ ನಮ್ಮ ಡೈರೆಕ್ಟ್ರು ನಮ್ಮ ಹೀರೋ ಇವರೆಲ್ಲ ಯಾವ ಥರ ಸಪೋರ್ಟ್ ಮಾಡಿದ್ರು ಮೀಡಿಯಾದವ್ರು ನೀವು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ ಸರ್ ತುಂಬ ಅಂದರೆ ಫಸ್ಟಲ್ಲಿ ನೀವು ಮಾಡಿದಂಥ ನೀವು ರೀಚ್ ಮಾಡಿದ್ದಕ್ಕೆ ಸಿನಿಮಾ ನಮ್ಮದು ಶಿವಾಜಿ ಸುರತ್ಕಲ್ ಏನೋ ಒನ್ನು ಆ ಥರ ಓಪನಿಂಗ್ ಆಯಿತು ಸರ್ ನಾನು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಸರ್ ನಮ್ಮ ಮೀಡಿಯಾ ಮಿತ್ರರಿಗೆ ನಿಮ್ಮಿಂದ ಏನು ನಮ್ಗೆ ಅಡ್ವಾಂಟೇಜ್ ಆಯಿತು ಶಿವಾಜಿ ಸುರತ್ಕಲ್ ಒನ್ನಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಊರ್ವಶಿ ಥಿಯೇಟ್ರು ಹೌಸ್ಫುಲ್ಲು ನಮಗೆ ನಂಬಕ್ಕಾಗಿಲ್ಲ ಸರ್ ಸೊ ಕಾಮಾಖ್ಯಾದಲ್ಲಿ ಬ್ಲಾಕಲ್ಲಿ ಟಿಕೆಟ್ ಹೊರತು ಸರ್ ಇದು ಯಾರಿಂದ ಸಾಧ್ಯ ಆಯಿತು ಸರ್ ನೀವು ಜನಕ್ಕೆ ರೀಚ್ ಮಾಡಿದ್ರೆ ಅಲ್ಲ ಸರ್ ನಾವು ರೀಚ್ ಆಗೋದು ಸರ್ ನಾವೇನೇ ಹೇಳ್ಬೋದು ಬಟ್ ನೀವು ಯಾವತ್ತು ಸರ್ ಒಂದು ಒಳ್ಳೆ ಸಿನಿಮಾ ಒಂದು ಒಳ್ಳೆ ಕಂಟೆಂಟು ಒಂದು ಒಳ್ಳೆ ಪ್ರಯತ್ನನ ನೀವು ಯಾವತ್ತೂ ಕೈ ಬಿಟ್ಟಿಲ್ಲ ಸೊ ಹಾಗಾಗಿ ನಮ್ಮನ್ನ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿದ್ರಿ ಅದೇ ನಿರೀಕ್ಷೆಯಲ್ಲಿ ಶಿವಾಜಿ ಟೂ ಕೂಡ ಬಂದಿದೆ ಸರ್ ಅದೇ ರೀತಿ ಬಂದಿದೆ ದಯವಿಟ್ಟು ನೀವು ನಮಗೆ ಶಿವಾಜಿ ಒಂದಲ್ಲಿ ನೀವು ಯಾವ ಥರ ನಮಗೆ ಸಪೋರ್ಟ್ ಮಾಡಿದ್ರು ದಯವಿಟ್ಟು ನಾನು ಎಲ್ಲರನ್ನೂ ಕೈ ಮುಗ್ದು ಕೇಳ್ಕೊತೀನಿ ಯಾಕಂದರೆ ನಾವೆಲ್ಲ ಹೊಸಬ್ರು ಇಂಡಸ್ಟ್ರಿಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ದರೆ ಇಂಡಸ್ಟ್ರಿಗೆ ಬಂದಿರೋರು ಸೊ ನೀವು ಸಪೋರ್ಟ್ ಮಾಡಿದ್ರೆ ನಾವು ಇನ್ನೊಂದಷ್ಟು ಈ ಥರ ಪ್ರಯತ್ನಗಳನ್ನ ಮಾಡ್ಬೋದು ಸರ್ ನೀವು ಸಹಕಾರ ಮಾಡಲಿಲ್ಲ ಅಂದರೆ ನಾವು ಈ ಥರ ಪ್ರಯತ್ನ ಮಾಡೋಕ್ಕಾಗಲ್ಲ ಯಾಕಂದರೆ ನೀವೇ ನಿಮ್ಮಿಂದನೇ ಸಿನಿಮಾ ರೀಚ್ ಆಗೋದು ಜನಕ್ಕೆ ಸೊ ಹಂಗಾಗಿ ದಯವಿಟ್ಟು ನಾನು ನಿಮ್ಮಲ್ಲೆಲ್ಲ ಕೈ ಮುಗ್ದು ಕೇಳ್ಕೊತೀನಿ ನಾನೇ ಅಲ್ಲ ಸರ್ ನಮ್ಮ ಥರ ಯಂಗ್ಸ್ಟರ್ಸ್ಗೆ ನಾವೇನು ಒಂದು ಒಳ್ಳೆ ಪ್ರಯತ್ನ ಮಾಡ್ತಿರ್ತೀವಲ್ಲ ಸರ್ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಸರ್ ಸರ್ ಹಾಗೆ ನಾವೇನಾದರೂ ತಪ್ಪು ಮಾಡಿದರೂ ಕೂಡ ನೀವು ತಿದ್ದುಬಿಟ್ಟು ನಮ್ಮನ್ನ ಹಾಗೆ ಬೆಂಬಲಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಇಷ್ಟು ದೂರ ಬಂದು ಇಷ್ಟು ಪೇಷನ್ಸಲ್ಲಿ ನೀವು ಇರೋದಕ್ಕೆ ನಿಮಗೆ ತುಂಬ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಸರ್ ಆ್ಯಂಡ್ ಅಗೇನ್ ನಮ್ಮ ರಾಧಿಕಾ ಮ್ಯಾಮು ಅವ್ರ ಬಗ್ಗೆ ಹೇಳಬೇಕು ಅಂದರೆ ಆ್ಯಂಡ್ ಮೇಘನಾ ಗೋನ್ಕರ್ ಮ್ಯಾಮು ಇವರಿಬ್ಬರು ಏನಂದರೆ ಸರ್ ನಮಗೇನು ಪ್ರಾಬ್ಲಮ್ಮೇ ಕೊಡಲ್ಲ ಸರ್ ನಮಗೆ ಇವ್ರು ಇದ್ದಾರೆ ಅಂತಲೇ ಗೊತ್ತಾಗಲ್ಲ ಸೆಟ್ಟಲ್ಲಿ ಅಂದರೆ ಅಂದ್ರೆ ಸರ್ ಅಂದ್ರೆ ಅಚ್ಚುಕಟ್ಟಾಗಿ ಬರ್ತಾರೆ ಕರೆಕ್ಟ್ ಆಗಿ ಬರ್ತಾರೆ ಅವ್ರದ್ದೇನಿರುತ್ತೆ ಅದು ಮಾಡ್ತಾರೆ ಸೊ ನಮ್ಗೆ ಯಾವತ್ತೂ ಅಷ್ಟೇ ಸರ್ ನಾವ್ ಎಲ್ಲಿ ಕರೆದ್ರು ಬರ್ತಾರೆ ಸರ್ ನಾವೊಂದು ಸಣ್ಣ ಪುಟ್ಟ ಪ್ರೋಗ್ರಾಮ್ ಕರೆದ್ರು ಬರ್ತಾರೆ ಪ್ರಮೋಷನ್ಸ್ ಬರ್ತಾರೆ ಅಂದ್ರೆ ನಮ್ಗೆ ತುಂಬಾ ಎಲ್ಲೂ ಅವರು ನಮ್ಗೆ ಯಾವತ್ತೂ ಏನು ಅವ್ರ ಕಡೆಯಿಂದ ನಮ್ಗೆ ಎಲ್ಲೂ ಒಂದು ಕಿಂಚಿತ್ತೂ ಏನು ಪ್ರಾಬ್ಲಮ್ ಆಗಿಲ್ಲ ಅಂಡ್ ಥ್ಯಾಂಕ್ ಯು ಸೋ ಮಚ್ ಮೇಘನಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ರಾಧಿಕಾ ಮ್ಯಾಮ್ ಅಂಡ್ ಇನ್ನೊಂದು ವಿಚಾರ ಏನಂದ್ರೆ ಬ್ರಾಂಚ್ ಬ್ರಾಂಚ್ಗೆ ನಾನು ಥ್ಯಾಂಕ್ ಯು ಹೇಳಲೇಬೇಕಾಗ್ತದೆ
ಲೆವಿಸ್ತ ಕಡೆಯಿಂದ ನಮ್ಮ ಸತೀಶ್ ಸರ್ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಸೋ ಅವರದು ನಮಗೆ ಸಪೋರ್ಟ್ ತುಂಬಾ ಚೆನ್ನಾಗಿತ್ತು ಶಿವಾಜಿ ಒಂದಲ್ಲಿ ತುಂಬಾ ಚೆನ್ನಾಗಿ ಅವರು ನಮಗೆ ಆಕ್ಚುಲಿ ಎಲ್ಲ ಸಪೋರ್ಟ್ ಮಾಡಿದ್ರು ಸೋ ಅದೇ ರೀತಿ ಶಿವಾಜಿ 2 ಕೂಡ ಅವರು ನಮ್ಮ ಬೆನ್ನಲ್ವಾಗಿ ನಮಗೆ ಲೆವಿಸ್ತ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಸೋ ಥ್ಯಾಂಕ್ ಯು ಸೋ ಮಚ್ ಸತೀಶ್ ಸರ್ ಅಂಡ್ ಥ್ಯಾಂಕ್ ಯು ಸೋ ಮಚ್ ಲೆವಿಸ್ತ ಮ್ಯಾನೇಜ್ಮೆಂಟ್ ಸಾತಪನ್ ಸರ್ ನಾನು ವಿಶ್ವನಾಥ್ ಸರ್ಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಇನ್ನೊಂದು ಬ್ರ್ಯಾಂಡು ಸ್ಪರ್ಶ ಮಸಾಲ ಶಿವಕುಮಾರ್ ಸರ್ ಮತ್ತು ಸ್ನೇಹ ಮ್ಯಾಮ್ ಇಲ್ಲೇ ಇದ್ದಾರೆ ಅವರು ಅಷ್ಟೇ ನಮಗೆ ಅಂದರೆ ನೋಡಿ ಸರ್ ಏನಾಗುತ್ತೆ ಗೊತ್ತಾ ಸರ್ ಸಿ ಈ ಥರ ಎಲ್ಲ ನಮಗೆ ಎಲ್ಲರ ನೋಡಿ ಇವಾಗ ನೀವು ಮೀಡಿಯಾದವರು ಈಗ ನಮ್ಮ ಡೈರೆಕ್ಟರ್ ಸರ್ರು ನಮ್ಮ ಹೀರೋ ಸರ್ರು ಹೀರೋಯಿನ್ಸು ಸರ್ ನಮ್ಮ ಥರ ಯಂಗ್ಸ್ಟರ್ಸ್ಗೆ ನಮ್ಮ ಥರ ಹೊಸಬ್ರಿಗೆ ಸಿ ಈ ಥರ ಎಲ್ಲ ಒಂದು ಸಪೋರ್ಟ್ ಸಿಕ್ಕಂಗೆ ಮಾತ್ರ ನಾವು ಬೆಳೆಯೋಕ್ಕಾಗುತ್ತೆ ಏನಾದರೂ ಒಂದು ರೀಚ್ ಮಾಡೋಕ್ಕಾಗುತ್ತೆ ಅಚೀವ್ ಮಾಡೋಕ್ಕಾಗುತ್ತೆ ಸೊ ಹಂಗಾಗಿ ಸ್ಪರ್ಶ ಮಸಾಲೆಯಿಂದ ನಮಗೆ ಪ್ರಮೋಷನ್ ವೈಸಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಸೊ ಥ್ಯಾಂಕ್ ಯು ಸೋ ಮಚ್ ಶಿವಕುಮಾರ್ ಸರ್ ಸ್ನೇಹ ಮ್ಯಾಮ್ ಅಂಡ್ ದೀಕ್ಷಾ ಮ್ಯಾಮ್ ಸೊ ಕೊನೆಯದಾಗಿ ಅಷ್ಟೇ ಸರ್ ಇನ್ನೇನಿಲ್ಲ ಎಲ್ಲ ಹೇಳ್ಬಿಟ್ಟಿದ್ದೀನಿ ನಮ್ಮ ಡೈರೆಕ್ಟರ್ ಸರ್ ಮಾತಾಡ್ತಾರೆ ದಯವಿಟ್ಟು ಸಪೋರ್ಟ್ ಮಾಡಿ ಸರ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಸರ್ ಇನ್ನೂ 3-4 ಸಿನಿಮಾ ಮಾಡ್ತಾ ಇರಬೇಕು ಸೊ ಹಾಗಾಗಿ ನೀವೆಲ್ಲ ದಯವಿಟ್ಟು ಜನಕ್ಕೆ ರೀಚ್ ಮಾಡಿ ಸೊ ಹಾಗಾಗಿ ಇನ್ನೂ ನಮಗೆ ಪ್ರೋತ್ಸಾಹ ನಮಗೆ ಬೆಂಬಲ ಕೊಡಿ ನಾವಿನ್ನೂ ಒಳ್ಳೆ ಈ ಥರ ಕಂಟೆಂಟ್ ಮಾಡ್ತೀವಿ ಸರ್ ಆ್ಯಂಡ್ ನಮ್ಮ ಕನ್ನಡ ನಮ್ಮ ಆಡಿಯನ್ಸು ನೋಡಿ ಯಾವತ್ತೂ ಅಷ್ಟೇ ನಾವೇನೇ ಹಿಸ್ಟ್ರಿ ತೊಗೊಂಡ್ರು ಒಂದು ಒಳ್ಳೆ ಕಂಟೆಂಟ್ ಯಾವತ್ತೂ ಸೋತಿಲ್ಲ ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ಯಾವತ್ತು ಯಾಕೆ ಒಂದು ಒಳ್ಳೆ ಕಂಟೆಂಟ್ ಸೋತಿಲ್ಲ ಅಂದರೆ ಸರ್ ನಮ್ಮ ಮೂವಿ ರಿಲೀಸ್ ಆಗಿ 1 ವೀಕ್ಗೆ ಕೋವಿಡ್ ಸ್ಟಾರ್ಟ್ ಆಯಿತು ಸರ್ ಫೆಬ್ರವರಿ 21 ಮೂವಿ ರಿಲೀಸ್ ಆಯಿತು ಅದಾದಮೇಲೆ ಮಾರ್ಚಲ್ಲಿ ಲಾಕ್ಡೌನ್ ಆಯಿತು ಸರ್ ಆದ್ರೂ ನಾವಿವಾಗ ಶಿವಾಜಿ 2 ಮಾಡ್ತೀವಿ ಅಂದರೆ ಈಗ ಅಲ್ಲಿ ಗೆದ್ದಿದ್ರೆ ಸಾಧ್ಯ ಮಾತ್ರ ತಾನೇ ಸರ್ ಶಿವಾಜಿ 2 ಮಾಡೋಕ್ಕಾಗೋದು ಒಂದು ಪ್ರೊಡಕ್ಷನ್ ಹೌಸ್ಗೆ ನಮ್ಮ ಅಂಜನಾದ್ರಿ ಸಿನಿ ಕ್ರಿಯೇಷನ್ಸ್ಗೆ ಒಂದು ಧೈರ್ಯ ಎಲ್ಲಿಂದ ಬರುತ್ತೆ ಸರ್ ಶಿವಾಜಿ ಒಂದು ಗೆದ್ದಿರೋದಕ್ಕೆ ನಾವು ಶಿವಾಜಿ 2 ಮಾಡ್ತಿರೋದು ಸೊ ನಮ್ಮ ಕನ್ನಡ ಜನತೆ ನಿಮಗೆಲ್ಲರಿಗೂ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಒಂದು ಹೊಸ ಪ್ರಯತ್ನನ ನೀವೆಲ್ಲ ಮೆಚ್ಕೊಂಡ್ರ ನೀವೆಲ್ಲ ನಮ್ಮನ್ನ ಕೈ ಹಿಡಿದು ನಡೆಸಿದ್ರ ಸೊ ಹಂಗಾಗಿ ನಮ್ಮ ಕನ್ನಡ ಜನತೆಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ದಟ್ಸ್ ಆಲ್ ಥ್ಯಾಂಕ್ ಯು ಸೋ ಮಚ್ ಎವ್ರಿವನ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಐಕಿಯಾ ಬ್ರ್ಯಾಂಡ್ ಫಾರ್ ಗಿವಿಂಗ್ ಸಚ್ ಅ ವಂಡರ್ಫುಲ್ ಆಪರ್ಚುನಿಟಿ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ವೆರಿ ಮಚ್